ನನ್ನ ಹಸ್ಬೆಂಡ್ ತುಂಬ ಲೇಟ್ ಅಂದರೆ ನೋಡುವ ಅಂತ ಹೇಳ್ತಾ ಇದ್ರು. ಆದ್ರ ಕಡೆಗೆ ಯೂಸ್ ಮಾಡಿ ಫಸ್ಟ್ ಅವರು ಯೂಸ್ ಮಾಡಿದರು. ಅವರಿಗೆ ಬ್ಯಾಕ್ ಪೇನ್ ಮತ್ತು ಕಾಲಲ್ಲಿ ಅದು ಕ್ರ್ಯಾಂಪ್ ಬರುತ್ತಲ್ಲ, ಅದು ಸಮಸ್ಯೆ ಇತ್ತು. 1 ವಾರದಲ್ಲಿ ಅವರಿಗೆ ಆ ಸಮಸ್ಯೆ ಕಡಿಮೆ ಆಯಿತು. ಅವರಿಗೆ ಬ್ಯಾಕ್ ಪೇನ್ ಅಂದರೆ ಅವ್ರು ಕೀ ಮೇಕರ್, ಗಾಡಿಯಲ್ಲಿ ಎಲ್ಲ ಕಡೆ ಓಡಾಟ ಮಾಡ್ತಾ ಇದ್ದಾರೆ. ಅದು ಅವರಿಗೆ ತುಂಬ ಖುಷಿ ಆಯಿತು. ಮತ್ತು ನನಗೆ ಹೇಳಿದರು ಯೂಸ್ ಮಾಡಲಿಕ್ಕೆ. ಸೊ ಅವರೊಂದು ಯೂಸ್ ಮಾಡಿದರು, ನಾನು ಯೂಸ್ ಮಾಡಲಿಕ್ಕೆ ಶುರು ಮಾಡಿದೆ. ನನಗೆ ಸಮಸ್ಯೆ ಅಂತ ಹೇಳಿದರೆ ಡಸ್ಟ್ ಎಲರ್ಜಿ, ಮತ್ತು ಏನೇ ಸ್ವಲ್ಪ ಬೇರೆ ನೀರು ಕುಡ್ದ ಕೂಡಲೇ ಕಫ, ಶೀತ. ತಿಂಗಳಿಗೆ 2 ಸಲ ಡಾಕ್ಟ್ರ್ ಹತ್ರ ಹೋಗ್ತಾ ಇದ್ದೆ. ಅಂದರೆ ಅಷ್ಟು ಉಸಿರಾಡಲಿಕ್ಕೂ ಕಷ್ಟ ಆಗ್ತಾ ಇತ್ತು. ಡಾಕ್ಟ್ರ್ ಹತ್ರ ಹೋಗಿ ಕೆಲವು ಸಲ ಆಸ್ಪತ್ರೆಗೆ ಹೋದರೆ 1 ವಾರ ಅಡ್ಮಿಟ್. ಗೊತ್ತಾಯ್ತಲ್ಲ ಯಾವ ರೀತಿ ನನ್ನ ಪ್ರಾಬ್ಲಮ್ ಅಂತ. ಆದರೆ ಈಗ 4-5 ತಿಂಗಳಿಂದ ನಾನು ಸಹ ಯೂಸ್ ಮಾಡ್ತಾ ಇದ್ದೇನೆ. ನನಗೆ ಅದರ ಸಮಸ್ಯೆ ಇಲ್ಲ, ಗೊತ್ತೇ ಇಲ್ಲ. ಅದು ಅಲ್ಲದೆ ನಾನು ಬಿಸಿ ನೀರಲ್ಲದೆ ತಣ್ಣೀರು ಕುಡಿತಿರಲಿಲ್ಲ. ಈಗ ನಮ್ಮ ಆ ಬಾಟ್ಲಲ್ಲಿ ತಣ್ಣೀರು ಹಾಕಿ ವಾಟರ್ ಪ್ಯಾಡನ್ನು ರ್ಯಾಪ್ ಮಾಡಿ ಆ ನೀರನ್ನೇ ಕುಡಿತಾ ಇದ್ದೇನೆ. ಇಷ್ಟವರೆಗೆ ಶೀತ, ಕಫ ಅಂತ ನನಗೆ ಆಗಲಿಲ್ಲ. ಅದೇ ರೀತಿ ನನ್ನ ಅತ್ತೆ 83 ಇಯರ್ಸ್ ಅವರಿಗೆ. ಅವರು ನಡೆಯುವಾಗ ತುಂಬ ಮಾಲುದು, ಅಂದರೆ ಸ್ವಲ್ಪ ಇದ್ರಾಗೆ, ಮತ್ತು ಜಾಸ್ತಿ ಕೆಲಸ ಮಾಡೋದಿಲ್ಲ, ಗಡಿ ಹೋಗಿ ಮಲಗುದು, ಅದೆಲ್ಲ ಸಮಸ್ಯೆ ಅವರಿದ್ದು. ಈ ಪ್ರಾಡಕ್ಟನ್ನು ಮಗ ಹೇಳಿದರೆ ಕೇಳೋದಿಲ್ಲ ಅಂತ ಕೆಲವರಿಗೆ ಇರ್ತದಲ್ಲ, ಮನೆ ಮದ್ದು ಹಿತ್ತಲ ಗಿಡ ಮದ್ದಲ್ಲ ಅಂತ ಗಾದೆ ಇದಲ್ವ, ಆ ರೀತಿ. ಸೊ ನಮ್ಮ ಸೀನಿಯರ್ ಗಿರೀಶ್ ಸರ್ ಹತ್ರ ಮಾತಾಡಿಸಿದೆವು, ಅತ್ತೆಗೆ ಅಂದರೆ ಬೇರೆಯವ್ರಿಗೆ ಹೇಳೋದಲ್ಲ ಅಂತ. ಅವರು ಯೂಸ್ ಮಾಡಲಿಕ್ಕೆ ಶುರು ಮಾಡಿದರು. ಯೂಸ್ ಮಾಡುವಾಗ ಒಂದು ದಿವಸ ನಾವು ಕಡಿಯಾಳಿಯಲ್ಲಿರೋದು, ನಮ್ಮ ಮನೆ ಕಡಿಯಾಳಿ ದೇವಸ್ಥಾನಕ್ಕೆ ಹತ್ತಿರ. ಅವ್ರು ಯಾವಾಗಲೂ ಹೋಗುವಾಗ ಗೋಡೆ ಹಿಡ್ಕೊಂಡು ನಡ್ಕೊಂಡು ಹೋಗೋದು. ಬೆಳಿಗ್ಗೆ ಎದ್ದು ವಾಕ್ ಮಾಡ್ತಾಯಿದ್ರು, ಆದರೆ ಗೋಡೆ ಹಿಡ್ಕೊಂಡು ಹೋಗೋದವರು, ಅಂದರೆ ಬೇರೆಯವರ ಕಂಪೌಂಡ್ ಎಲ್ಲ ಹಿಡ್ಕೊಂಡು ಹೋಗ್ತಾಯಿದ್ರು. ಒಂದು ದಿವಸ ನನ್ನ ಹಸ್ಬೆಂಡ್ ಅವ್ರು ಎಲ್ಲಿಗೆ ಹೋಗ್ತಾರೆ, ಹೇಗೆ ನಡೀತಾರೆ ನೋಡುವಂತ ಅವರ ಹಿಂದೆ ಹೋದರು. ಈವನ್ ಮೊಬೈಲ್ ಹಿಡ್ಕೊಂಡೇ ಹೋದರು ಹೇಗೆ ನಡೀತಾರೆ ಅಂತ. ಸೀದಾ ಕೈ ಬಿಟ್ಟು ನಡ್ಕೊಂಡು ಹೋದರು. ಅವರು ಮುಂಚೆ ಖಾಲಿ ದೇವರ ಎದುರಿಗೆ ಹೋಗಿ ಕೈ ಮುಗ್ದು ವಾಪಸ್ ಹಾಗೇನೆ ಬರ್ತಾಯಿದ್ರು. ಈ ಪ್ರಾಡಕ್ಟ್ ಯೂಸ್ ಮಾಡಿದ ನಂತರ ದೇವಳಕ್ಕೆ ಒಂದು ಸುತ್ತ ಹಾಕಲಿಕ್ಕೆ ಶುರು ಮಾಡಿದ್ರು, ಹಾಗೆ ಬರ್ತಾಯಿದ್ರು. ಈಗ ನಾವು ನಮ್ಮ ಮನೆಯಲ್ಲಿ ಎಲ್ಲರೂ ಈ ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇದ್ದೇವೆ.